ತಾಯಿ ಚಾಮುಂಡೇಶ್ವರಿ, ನನ್ನ ಗಂಡ ಹಗಲು ರಾತ್ರಿ ಅನ್ನದೆ ಕೊಲೆಗಡಕರ ಹಿಂದೆನೇ ಓಡಾಡ್ತಾ ಇರ್ತಾನೆ. ಅವನಿಗೆ ರಕ್ಷೆಯಾಗಿ ಸದಾ ನನ್ನ ಮಾಂಗಲ್ಯ ಭಾಗ್ಯ ಸ್ಥಿರವಾಗಿರೋ ಹಾಗೆ ಕಾಪಾಡು ತಾಯಿ, ಕಾಪಾಡು. ಸಾಂಬವೇ, ಸಾಂಬವೇ, ಇನ್ನು ನಿನ್ ಪೂಜೆ ಮುಗ್ದಿಲ್ವೇನಾ? ಸಾಂಬವೇ, ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ನಿನಗೆ ಸುಖ ದೀರ್ಘ ಸುಮಂಗಲಿಯಾಗಿರಲಿ. ಏನು ಅಂದ್ರೆ ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂತಿದ್ದೀನಿ, ಕೇಳಲೇನು? ಸಾಂಬವಿ, ಒಂದ್ ಮಾತೇಕೆ, 100 ಮಾತು ಕೇಳು, ನಡೆಸ್ಕೊಡ್ತೀನಿ. ಅಲ್ಲ ಅಂದ್ರೆ ನಮಗೇನು ಕಮ್ಮಿ ಆಗಿದೆ ಅಂತ ನೀವು ಈ ಕೆಲಸ ಮಾಡಬೇಕು ಹೇಳಿ? ಭಗವಂತ ನಮಗೆ ಬೇಕಾದಷ್ಟು ಆಸ್ತಿ ಅಂತಸ್ತನ್ನು ಕೊಟ್ಟಿದ್ದಾನೆ. ಯಾವಾಗ ನೋಡಿದ್ರು ಕೊಲೆಗಡಕ ಹಿಂದೆನೇ ಓಡಾಡ್ತಾ ಇರ್ತೀರಾ. ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ರೂ ಹೋರಾಡ್ತಾನೆ ಇರ್ತೀರಾ. ಬೇಡ ಅಂದರೆ ಈ ಕೆಲಸ ಎಲ್ಲ ನಮಗೆ ಬೇಕಾಗಿಲ್ಲ, ಆದಷ್ಟು ಬೇಗ ಈ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬನ್ನಿ ಅಂದರೆ ಎಲ್ಲಾದರೂ ದೂರ ಹೋಗಿ ನೆಮ್ಮದಿಯಾಗಿ ಬದುಕೋಣ. ಸಾಂಬವಿ, ಈ ಮಾತನ್ನ ನೀನ್ ಹೇಳ್ತಾ ಇದೀಯಾ? ಹುಚ್ಚಿ, ಭಾರತ ಮಾತೆ ಮಡಿಲಿನ ಕನ್ನಡ ಮಣ್ಣಿನ ಮಗನಾಗಿ ಹುಟ್ಟಿ ದೇಶ ಸೇವೆಗೆ ಅಂತ ಕಷ್ಟಪಟ್ಟು ಓದಿ ಪೊಲೀಸ್ ಪದವಿನೇ ಬೇಕಂತ ಪಡೆದು ನನಗೆ ಈ ರೀತಿ ಹೇಳ್ತಾ ಇದೆಯಲ್ಲೇ? ಆ ತಲೆಡಿಕರಿಗೆ ಎದುರಿ ನಾನು ಈ ನನ್ನ ಕೆಲಸಕ್ಕೆ ರಾಜೀನಾಮೆ ನೀಡಬೇಕೇನೆ? ಹುಚ್ಚಿ, ಈ ನನ್ನ ಪ್ರಾಣ ಈ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿಯೇ, ನಾನು ಆ ತಲೆಡಿಕರಿಗೆ ಎದುರಿ ರಾಜೀನಾಮೆ ನೀಡಲ್ಲ ಕಣೆ. ನೀನೇನು ಹೆದರಿಕಬೇಡ, ಧೈರ್ಯವಾಗಿರು. ಏನಂದ್ರೆ ನೀವು ಗಂಡಸರು ತುಂಬಾ ಧೈರ್ಯವಾಗೇನೋ ಇರ್ತೀರಾ, ಆದ್ರೆ ಮನೇಲಿರೋ ಹೆಣ್ಮಕ್ಳ ಸಂಕಟ ನಿಮಗೇನು ಗೊತ್ತಾಗಬೇಕು ಹೇಳಿ? ಡ್ಯೂಟಿ ಮುಗಿಸ್ಕೊಂಡು ನೀವು ಮನೆಗೆ ಬರೋವರೆಗೂ ನನಗೆ ಎಷ್ಟು ಭಯವಾಗುತ್ತೆ ಗೊತ್ತೇನು? ಸಾಂಬವಿ, ಧೈರ್ಯ ಎಂಬುದು ತಾನಾಗೇ ಬರುವುದಿಲ್ಲ, ಅದನ್ನ ನಾವಾಗೇ ಪಡೆದುಕೊಳ್ಳಬೇಕು. ಹುಚ್ಚಿ, ನಿನ್ನ ಗಂಡ ದಿನ ಕಷ್ಟಪಟ್ಟು ದುಡಿದು ಸಾಕಾಗಿ ಮನೆಗೆ ಬಂದಿದ್ದಾನೆ. ಅವನು ಯೋಗಕ್ಷೇಮ ವಿಚಾರಿಸದ್ಬಿಟ್ಟು ಈಗ ಹೇಳ್ತಾ ಇದೀಯಲ್ಲ, ಬಾರೆ ಚಿನ್ನ, ಬಾರೆ. ಯಾವಾಗ ನೋಡಿದ್ರು ನಾನು ಏನಾದರೂ ಬುದ್ಧಿವಾದ ಹೇಳಕ್ ಬಂದ್ರೆ ಸಾಕು, ಹೀಗೆಲ್ಲ ಮಾತಾಡಿ ನನ್ನ ಮಾತನ್ನೇ ಮರೆಸ್ಬಿಡ್ತೀರ. ನೋಡಿ ನೀವು ಈ ತುಂಟಾಟ ಏನಿದ್ರು ಈಗಲ್ಲ, ರಾತ್ರಿ ಹೊತ್ತು ಬೆಡ್ರೂಮಲ್ಲಿ ಇಟ್ಕೊಳ್ಳಿ. ಅಲ್ಲ ಕಣೆ, ಕಟ್ಕೊಂಡು ಇಡ್ತೀನ ಮುದ್ದಾಡಕ್ಕೆ ಆಗಲ್ಲ ಆದ್ರೇನು, ರಾತ್ರಿ ಆದ್ರೇನು. ಚಿನ್ನ, ಇನ್ನೊಂದು ವಿಷಯ ಏನು ಗೊತ್ತಾ ಚಿನ್ನ? ನಮ್ಮಿಬ್ಬರ ಮದುವೆಗಿಂತ ಆಗ ನೀನು ಸಣ್ಣಕ್ಕ ನರ್ಪಿಳಿ ಹೆಂಗಿದ್ದೆ, ಈಗ ಮೈ ಕೈ ತುಂಬ್ಕೊಂಡು ಒಳ್ಳೆ ಗಜನಿಂಬೆ ಎಣ್ಣೆ ತಂಗಿದ್ದೀಯಲ್ಲೇ. ತುಂಬಾ ಹೊಗಳ್ತಾ ಇದ್ದೀರಾ ನೀವು, ಹೋಗಿ ಅಂದ್ರೆ ನಂಗೆ ನಾಚಿಕೆ ಆಗ್ತಾ ಇದೆ. ಇನ್ನೊಂದು ವಿಷಯ ಹೇಳ್ತೀನಿ ಕೇಳೆ. ಏನು ಹೇಳಿ? ಕೆತ್ತಬಲ್ಲೆ ಶಿಲೆಯಾಗಿ, ವರ್ಣಿಸುವೆ ಕವಿಯಾಗಿ, ಪ್ರೀತಿಸುವೆ ಪ್ರೇಮಿಯಾಗಿ, ನೀನು ಸಹಕರಿಸಿದರೆ ಮುದ್ದಾಡುವೆ ರಸಿಕನಾಗಿ. ಐ ಲವ್ ಯು ಕಣೆ.